ಪ್ರಸ್ತಾಪ ಮಾಡಿದ್ದೀರಿ ಮೇಡಮ್, ಲೋಕಾಯುಕ್ತಗೆ ದೂರ ಆಗಿದೆ ಆದರೂ ಸರ್ಕಾರಕ್ಕೆ ಪರ್ಮಿಷನ್ ಕೊಡಬೇಕಂತ, ಸರ್ಕಾರದವ್ರು ಪರ್ಮಿಷನ್ ಕೊಡ್ತಿಲ್ಲ ಅಂತ, ಈ ಇದು ಯಾವ ಪ್ರಕರಣದಲ್ಲಿ? ಅದು ಬ್ಯಾಗ್ ಪ್ರಕರಣ, ಅದು ಬ್ಯಾಗ್ ವಿಷಯ ಅಂದರೆ ಹ್ಯಾಂಡ್ಲೂಮ್ ಇದರಲ್ಲಿ ಅದು ಡಿ ಸಿ ಮೈಸೂರು ಆಗಿದ್ದಾಗ ಅದೆಷ್ಟೋ ಅಗ್ಗದ ಬೆಲೆಯ ಬ್ಯಾಗ್ಗೆ ತುಂಬ 10 ಪಟ್ಟು 20 ಪಟ್ಟು ಏನೋ 10 ಪಟ್ಟು ಇರ್ಬೋದು ಬೆಲೆ ಹಾಕಿ ಖರೀದಿ ಮಾಡಿದ್ರು ಅನ್ನೋ ಬಗ್ಗೆ ಅದ್ರ ಬಗ್ಗೆ ನಿರಾಕರಣೆ ಮಾಡಲಾಗಿದೆ ತನಿಖೆ, ಅದನ್ನೊಂದು ಬರ್ದಿದ್ದೀನಿ. ಚಾಮರಾಜನಗರದೊಂದು ಬರ್ದಿದ್ದೀರಾ ಮೇಡಮ್? ನಾನು ಹೇಳಿದ್ನಲ್ಲ ಎಲ್ಲ ವಿಷಯಗಳು ನಾನು ಬರ್ದಿದ್ದೀನಿ, ಮತ್ತಿನ್ನು ಹೆಚ್ಚು ಏನೂ ಹೇಳೋದಿಲ್ಲ. ನಾನು 19 ಪಾಯಿಂಟ್ಸು ಬರ್ದಿದ್ದೀನಿ, ಮತ್ತು ಇದನ್ನು ಈಗ ಯಾಕೆ ಹೇಳ್ತಿದ್ರಿ ಪ್ರಶ್ನೆ ಅನ್ನೋದಕ್ಕೂ ಉತ್ತರ ಹೇಳಿದ್ದೀನಿ. ಮತ್ತು ನನಗೆ ಎಷ್ಟೋ ವಿಷಯಗಳು ಈಗ ಗೊತ್ತಾಗಿರ್ಬೋದು, ಪಿಕ್ಸು ಹೀಗೆ ಸಿಕ್ಕಿರ್ಬೋದು ಅಲ್ವಾ, ಹಾಗಾಗಿ ನಾನು ಸಿಕ್ಕ ತಕ್ಷಣ ಮಾಡಿದ್ದೀನಿ, ಹೇಳಿದ್ದೀನಿ. ಇದನ್ನ ಆಗ್ಲೇ ಸರ್ಕಾರದ ಗಮನಕ್ಕೂ ತಂದಿದ್ದೀನಿ. ಫ್ರೀಡಂ ಆಪಲ್ ಕಲ್ತು ಸಿಲ್ಕ್ ಥ್ರೆಡ್ ಜ್ಯುವೆಲ್ಲರಿ ಮಾಡ್ತಿದ್ದೀರಾ? ಹಾಗಾದ್ರೆ ನಿಮ್ಮ ಸಿಲ್ಕ್ ಥ್ರೆಡ್ ಜ್ಯುವೆಲ್ಲರಿಗಳನ್ನ 1 ಕೋಟಿಗೂ ಹೆಚ್ಚು ಫ್ರೀಡಂ ಆಪ್ ಬಳಕೆದಾರರಿಗೆ ಯಾವುದೇ ಖರ್ಚಿಲ್ಲದೆ ಮಾರಾಟ ಮಾಡಿ. ಪ್ರಶ್ನೆ ಈಗ ತಂದಿರೋದು ನಿಮ್ ಟೈಮಿಂಗ್ ಈಗ ಯಾಕೆ ಅಂತ, ಅದೇ ಹೇಳಿದ್ನಲ್ಲ ಈಗ ಯಾಕೆ ಅಂದ್ರೆ ನನಗೆ ಸಿಕ್ಕಿರೋದೇ ಇವಾಗ. ಎಸ್ ಅಧಿಕಾರಿ ಪ್ರೊಬೇಷನರಿ ಇದ್ದಾಗ ಒಬ್ಬ ಡಿಸಿ, ಅದನ್ನ ನೀವು ತನಿಖೆ ಮಾಡಿ. ಹೌದು, ಅವ್ರು ಅದ್ಯಾರು ಅಂತ ನೋಡಿ, ಯಾಕಂದ್ರೆ ಅವರು ನೊಂದವರು, ಅವರು ಹೇಳ್ಕೊಂಡಿಲ್ಲ ಆಯ್ತಾ. ಅಟ್ ಲೀಸ್ಟ್ ಡಿ ಕೆ ರವಿ ಕೇಸ್ ಅಲ್ಲಿ ಕುಸುಮಾ ಅವರು ಏನೋ ಬರ್ದಿದ್ರು ಇವರಿಗೆ, ಅದು ಅದು ಅದೆಲ್ಲ ಬಂತು ಮೀಡಿಯಾಗಳಲ್ಲೂ ಬಂತು, ಬಟ್ ಈ ಕೇಸ್ ಅಲ್ಲಿ ಯಾವ್ದು ಬಂದಿಲ್ಲ. ನೀವು ಅವ್ರನ್ನ ಕಂಡುಹಿಡೀರಿ ಅವ್ರು ಯಾರು ಅಂತ. ನನಗೆ ಸುಮ್ನೆ, ಅವರು ಐ ಪಿ ಎಸ್ ಇವರ ಬ್ಯಾಚ್ ಮೇಟೆ ತಮಿಳ್ನಾಡಲ್ಲಿ ಇದ್ರು, ಅದನ್ನು ಕೂಡ ತನಿಖೆ ಆಗ್ಬೇಕಾಯ್ತು. ಆತ್ಮಹತ್ಯೆ ಮಾಡ್ಕೊಳ್ಳುವಾಗ ಅನೇಕ ಕಾರಣಗಳಿರ್ತವೆ, ಆದ್ರೆ ಅದನ್ನು ನಾನು ಬರ್ದಿದ್ದೀನಿ. ಅದನ್ನ ಅವಾಗೂ ನಾನು ನಂಬಿಲ್ಲ, ಈಗೂ ಅಷ್ಟೊಂದು ನಂಬಿಲ್ಲ, ಆದ್ರೆ ಅದು ಈ ರೀತಿ ಓಡಾಡ್ತಾ ಇದೆ ಆ ವಿಷಯ ಕೂಡ, ಅದು ಕೂಡ ತನಿಖೆ ಆಗ್ಲಿ ಸಾಕು. ಥ್ಯಾಂಕ್ ಯು. ಫ್ರೀಡಂ ಆಪಲ್ ಕಲ್ತು ಸಿಲ್ಕ್ ಥ್ರೆಡ್ ಜ್ಯುವೆಲ್ಲರಿ ಮಾಡ್ತಿದ್ದೀರಾ? ಹಾಗಾದ್ರೆ ನಿಮ್ಮ ಸಿಲ್ಕ್ ಥ್ರೆಡ್ ಜ್ಯುವೆಲ್ಲರಿಗಳನ್ನ 1 ಕೋಟಿಗೂ ಹೆಚ್ಚು ಫ್ರೀಡಂ ಆಪ್ ಬಳಕೆದಾರರಿಗೆ ಯಾವುದೇ ಖರ್ಚಿಲ್ಲದೆ ಮಾರಾಟ ಮಾಡಿ.